ಮದರ್ಸ್ ಡೇ. ಮದರ್ಸ್ ಡೇ. ವೀಕ್ಷಕರೇ, ಈ ದಿನ ಹ್ಯಾಪಿ ಮದರ್ಸ್ ಡೇ. ಹ್ಯಾಪಿ ಮದರ್ಸ್ ಡೇ ಬಗ್ಗೆ ನಮ್ಮ ಸುಕನ್ಯಾ ಮೇಡಮ್ನವರು ಒಂದೆರಡು ಮಾತನ್ನ ಆಡಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ. ಈ ಒಂದು ಮೊದಲಿಗೆ ನನ್ನ ಜೀವನ ಈ ದಿನ ಪ್ರೂಫ್ ಕಾವಾలండి ఒక సెకండ్. ತಾಯಿಗಿಂತ ಬಂಧವಿಲ್ಲ, ಉಪ್ಪಿಗಿಂತ ರುಚಿ ಇಲ್ಲ ಅಂತ ಹೇಳಿದರೆ, ತಾಯಿ ನಮ್ಮನ್ನ ಎಷ್ಟೇ ನಾವು ತಪ್ಪುಗಳು ಮಾಡಿದ್ರು ಕ್ಷಮಿಸ್ತಾ ಹೋಗ್ತಾ ಇರ್ತಾರೆ. ಆ ಸಮುದ್ರದ ಆಳದಷ್ಟು ಹೇಗಿರುತ್ತೋ ಆ ತಾಯಿಯ ಒಂದು ಹೃದಯ ಆ ರೀತಿಯಾಗಿರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಪ್ರಿಯ ವೀಕ್ಷಕರೇ, ಈಗ ಎಲ್ಲರೂ ಸೇರಿ ನಾವು ಈ ಕೇಕನ್ನು ಕಟ್ ಮಾಡುವಂತ ಒಂದು ನಿಮಿಷ ಇದು ನೀವು ಒಂದು 5 minutes ಮಾತಾಡ್ಬಿಡಿ, ಮತ್ತೆ ಕೇಕ್ ಕಟ್ ಮಾಡಿ, ಮತ್ತೆ ನಾವು ಒಂದೆರಡು ಮಾತು ಇರುವ ಮತ್ತೆ ತೆಗಿ. ಸಮುದ್ರದ ಹಾಗೆ ಯಾವ ರೀತಿಯಾಗಿ ಅಲೆಗಳು ಬಂದು ಹೋಗ್ತಾ ಇರುತ್ತೋ ಆ ರೀತಿಯಾಗಿ ತಾಯಿಯ ಹೃದಯ ಯಾವಾಗಲೂ ಸದಾಕಾಲ ಆ ಸಮುದ್ರದಂತೆ ಏನೇ ತಪ್ಪು ಮಾಡಿದ್ರು ಮಕ್ಕಳನ್ನ ಕೆಟ್ಟದಾಗ್ಲಿ ಒಳ್ಳೇದಾಗ್ಲಿ ಕ್ಷಮಿಸ್ತಾ ಹೋಗ್ತಾಳೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಪ್ರಿಯ ವೀಕ್ಷಕರೇ, ಈಗ ಮೇಡಮ್ ಅವರು ಮುಂದಿನ ಸಾಲನ್ನ ಮುಂದುವರಿಸಬೇಕು ಅಂತ ಹೇಳ್ತಾ ಇದ್ದೀನಿ. ಆತ್ಮೀಯರೇ, ಈ ಒಂದು ಹ್ಯಾಪಿ ಮದರ್ಸ್ ಡೇ ದಿನ ಎಲ್ರಿಗೂ ನಾನು ಮೊದಲನೇದಾಗಿ ಹ್ಯಾಪಿ ಮದರ್ಸ್ ಡೇ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ತಮ್ಮ ತಮ್ಮ ಜವಾಬ್ದಾರಿಗಳ ನಡುವೆಯೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮೇಡಮ್ ಅವರು ಈ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ಮತ್ತು ಎಲ್ಲ ಮದರ್ಸನ್ನು ಕರೆದು ಅವ್ರನ್ನ ವಿಶ್ ಮಾಡುವಂಥ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಮೇಡಮ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತು ಮೊದಲನೇದಾಗಿ ನಾನು ಹೇಳಬೇಕು ಮದರ್ಸ್ ಡೇ ಅಂತಂದರೆ, ನಿಜವಾಗ್ಲೂ ಮೇಡಮ್ ಅವ್ರು ಹೇಳ್ದಂಗೆ ಮಕ್ಕಳ ಎಲ್ಲ ಕಷ್ಟಗಳನ್ನು ಕ್ಷಮಿಸುವಂಥ ದೊಡ್ಡ ಗುಣ ಇನ್ನು ಬೇರೆ ಯಾರಿಗೂ ಇರಲ್ಲ. ತಾಯಿಗೆ ಬಿಟ್ಟರೆ ಬೇರೆ ಯಾರಿಗೂ ಇರಲ್ಲ. ಅಂಥ ದೊಡ್ಡ ಗುಣವನ್ನು ಕೊಟ್ಟಂಥ ಆ ದೇವರಿಗೆ ನಾವು ಮೊದಲನೇದಾಗಿ ಈ ದಿನ ಸ್ಮರಿಸ್ತಾ, ಈ ಹ್ಯಾಪಿ ಮದರ್ಸ್ ಡೇ ದಿನ ನಮ್ಮ ಜವಾಬ್ದಾರಿಗಳನ್ನು ಇನ್ನೊಂದಷ್ಟು ಜವಾಬ್ದಾರಿಗಳನ್ನು ತಗೊಳ್ಳೋಣ ಅಂತ ಹೇಳ್ತಾ, ಮಕ್ಕಳ ಶ್ರೇಯಸ್ಗೋಸ್ಕರ ಮತ್ತು ಅವರ ಒಂದು ಅಭಿವೃದ್ಧಿಗೋಸ್ಕರ ನಾವೆಲ್ಲರೂ ಒಂದು ಟೀಮ್ ವರ್ಕಲ್ಲಿ ಕೆಲಸ ಮಾಡ್ತಾ ಹೋಗೋಣ ಮತ್ತು ನಮ್ಮ ಮಕ್ಕಳ ಒಂದು ಅಭಿವೃದ್ಧಿ ಆಗಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲೂ ಸಹ ನಾನು ಬಯಸ್ತೇನೆ. ಮತ್ತು ಈ ದಿನ ಎಲ್ಲರೂ ನಿಜವಾಗ್ಲೂ ತಮ್ಮ ಒಂದು ಕೆಲಸದ ಒತ್ತಡದಲ್ಲೂ ಸಹ ಈ ಮದರ್ಸ್ ಡೇಗೆ ಬಂದಿದ್ದೀರಾ. ಯಾಕೆ ಈ ಒಂದು ಮದರ್ಸ್ ಡೇ ಮಾಡಬೇಕು ಅಂತಂದಾಗ, ನಿಜವಾಗ್ಲೂ ತಾಯಿ ಕೊನೆ ಕ್ಷಣದವರೆಗೂ ತನ್ನ ಮಕ್ಕಳಿಗೋಸ್ಕರನೇ ತನ್ನ ಒಂದು ಜೀವನವನ್ನು ಸ್ಯಾಕ್ರಿಫೈಸ್ ಮಾಡ್ತಾಳೆ. ಆ ಸ್ಯಾಕ್ರಿಫೈಸ್ ಮಾಡುವಂಥದ್ದನ್ನು ಯಾರೂ ಇದನ್ನು ಕಾಣ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ತಾಯಿ ಹೃದಯ ಅನ್ನೋದು ಪ್ರತಿದಿನ ತನ್ನ ಮಕ್ಕಳ ಬಗ್ಗೆನೇ ಯೋಚನೆ ಮಾಡ್ತಾ ಇರುತ್ತೆ. ಆ ಮಕ್ಕಳ ಅಭಿವೃದ್ಧಿಗೋಸ್ಕರ ನೋಡ್ತಾ ಇರುತ್ತೆ. ತನ್ನ ಮಗು ಏನಾದರೂ ಒಂದು ಒಳ್ಳೆ ಕೆಲಸ ಮಾಡ್ತು ಅಂತಂದರೆ ಅದರ ತಾಯಿ ಸಂತೋಷ ಪಡೋಷ್ಟು ಇನ್ನು ಬೇರೆ ಯಾರೂ ಸಂತೋಷ ಪಡೋಲ್ಲ. ಅಂಥ ಒಂದು ತಾಯಿ ಹೃದಯ ಬೇರೆಲ್ಲೂ ಸಿಗಲ್ಲ. ಅಂಥ ತಾಯಿಗೆ ನಾವು ಈ ದಿನ ಎಲ್ರಿಗೂ ತಾಯಿ ಇರ್ತಾರೆ, ಬೇರೆ ನಾವು ಯಾವುದೇ ರೀತಿಯಲ್ಲೂ ಯೋಚನೆ ಮಾಡೋಕ್ಕಾಗಲ್ಲ. ಪ್ರತಿಯೊಬ್ಬರಿಗೂ ತಾಯಿ ಇರ್ತಾರೆ. ಆ ತಾಯಿಯನ್ನು ಇವತ್ತು ಸ್ಮರಿಸೋಣ. ಯಾವುದೇ ತಾಯಿ ಇಲ್ಲ ಅಂತಂದ್ರೂ ಸಹ ಒಬ್ಬರು ತಾಯಿ ಅನ್ನೋದು ನಮ್ಮ ಜೀವನದಲ್ಲಿ ಇದ್ದೇ ಇರ್ತಾರೆ. ಆ ತಾಯಿನ ಈ ದಿನ ಸ್ಮರಿಸ್ತಾ ಈ ಒಳ್ಳೆ ಕಾರ್ಯಕ್ರಮ ಮಾಡಿರುವಂಥ ನಮ್ಮ ಮೇಡಮ್ ಅವ್ರಿಗೂ ಮತ್ತು ನಮ್ಮೆಲ್ಲ ನಮ್ಮ ಒಂದು ಈ ನಮ್ಮ ಟೀಮಿನ ಎಲ್ಲ ಸದಸ್ಯರಿಗೂ ಮತ್ತು ಎಲ್ಲ ಮದರ್ಸ್ ಡೇ ಪರವಾಗಿ ಬಂದಿರುವಂಥ ಮಕ್ಕಳಿಗೂ ಸಹ ನಾನು ಈ ಸಂದರ್ಭದಲ್ಲಿ ಅವರ ಫೋಟೋಗಳನ್ನು ತೆಗಿತಾ ಸಂತೋಷ ಪಡಿಸ್ತಾ ಇದ್ದಾರೆ. ಅವ್ರಿಗೂ ಸಹ ಥ್ಯಾಂಕ್ಸ್ ಹೇಳ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತೇನೆ. ಥ್ಯಾಂಕ್ ಯು. ಹ್ಯಾಪಿ ಮದರ್ಸ್ ಡೇ. ಹ್ಯಾಪಿ ಮದರ್ಸ್ ಡೇ. ಎಲ್ಲ ಇಟ್ಕೊಂಡ್ರಮ್ಮ, ಎಲ್ಲರೂ ಒಟ್ಟಾಗಿ ಹ್ಯಾಪಿ ಮದರ್ಸ್ ಡೇ. ಹ್ಯಾಪಿ ಮದರ್ಸ್ ಡೇ. ವಿಶ್ ಯು ಹ್ಯಾಪಿ ಮದರ್ಸ್ ಡೇ. ಥ್ಯಾಂಕ್ ಯು. ನನ್ನ ಮಾತಿಗೆ ಬೆಂಬಲ ಕೊಟ್ಟು ನೀವೆಲ್ಲರೂ ಬಂದಿದ್ದೀರಾ. ನಿಮ್ಮೆಲ್ಲರಿಗೂ ಆದರದ ಸ್ವಾಗತವನ್ನು ಕೊಡ್ತಾ, ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಹ್ಯಾಪಿ ಮದರ್ಸ್ ಡೇ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲ ಸದಸ್ಯರಿಗೂ ವಂದನೆಗಳನ್ನು ಸಲ್ಲಿಸ್ತಾ ಮತ್ತೊಂದು ಸಲ ಎಲ್ಲರಿಗೂ ಹ್ಯಾಪಿ ಮದರ್ಸ್ ಡೇ ಅಂತ ಹೇಳ್ತಾ, ಹ್ಯಾಪಿ ಮದರ್ಸ್ ಡೇ. ಹ್ಯಾಪಿ ಮದರ್ಸ್ ಡೇ.
ಹ್ಯಾಪಿ ಮದರ್ಸ್ ಡೇ ಮೇಡಮ್. ಹ್ಯಾಪಿ ಮದರ್ಸ್ ಡೇ. ಮಕ್ಕಳು ಕೊಡ್ಲಿಲ್ಲ, ನಾವೇ ತಿಂದಾಗ್ತಾ ಇದ್ವಿ. ವಸ್ತಂದಮ್ಮ ಮಕ್ಕಳಿದ್ದಾರೆ, ಮಕ್ಕಳಿಗೆ ಒಂದು ಸೂಪ್ ಕೊಟ್ಬಿಡೋಣ. ತಗೊಳಮ್ಮ. ನಾನು ತಿಂತಾ ಇದ್ದೀನಲ್ಲ ಹ್ಯಾಪಿ ಮದರ್ಸ್ ಡೇ. ಹೆಂಗಿರ್ಲಿಲ್ವೇ ತಾಯಿ ಯಾಕೆ ಬೇಡ ಪಾಪ. ಪ್ರಿಯ ವೀಕ್ಷಕರೇ, ನೋಡಿದ್ರಲ್ಲ ನಮ್ಮ ಒಂದು ಸೆಲೆಬ್ರೇಷನ್ ಅನ್ನ. ನೋಡಿ ಎಷ್ಟು ಚೆನ್ನಾಗಿ ಕೇಕ್ಗಳೆಲ್ಲ ಎಲ್ರಿಗೂ ಒಬ್ರಿಗೊಬ್ರು ಮುಖಕ್ಕೆ ಬೆಳ್ಕೊಂಡು ಈಗ ಒಂದು ಡ್ಯಾನ್ಸ್ ಸಹ ಆಡ್ಬಿಡ್ತೀವಿ ನಾವು. ಯಾವುದೋ ಒಂದು ಹಾಡನ್ನ ಹಾಡ್ಬಿಟ್ಟು ಅತ್ಲಾಗೆ ಡ್ಯಾನ್ಸ್ ಆಡ್ಬೇಕೇನು? ಅವಳೇ ದೈವರು ನಮ್ಮ ಬಾಳಿಗೆ, ಅವಳೇ ದೈವರು ಅಮ್ಮ ಎಂದಳು ಎಲ್ಲ ಮರೆತೆವು, ಎಂದು ಕಾಣದ ಸುಖವ ಕಂಡೆವು. ನೋಡಿದ್ರಲ್ಲ, ನಮ್ಮ ಒಂದು ಡ್ಯಾನ್ಸ್ ಇಂದ ಹಿಡಿದು ಎಲ್ಲವನ್ನು ಹಾಡಿದಿವೆ. ಪ್ರೀತಿಯ ಎಲ್ಲ ಪ್ರೇಕ್ಷಕರು ನಮಗೆ ಲೈಕ್ ಕೊಡಿ, ಎಲ್ಲ ವಾಟ್ಸಪ್ಪಲ್ಲಿ ಮಾಡ್ತೀರಾ, ದಯವಿಟ್ಟು ಯೂಟ್ಯೂಬಲ್ಲೇ ನೀವು ಕೊಡಿ ಅಂತ ಹೇಳ್ತಾ ನೀವು ಈ ವಿಡಿಯೋನ ನೋಡಿದ ನಿಮ್ಮೆಲ್ರಿಗೂ ಧನ್ಯವಾದಗಳು. ಐ ಲವ್ ಯು. Happy Mother's Day. Happy Mother's Day. Happy Mother's Day. ನೀವ್ ಹೇಳೋಷ್ಗೆ